ಚಾಮುಂಡೇಶ್ವರಿ, ನಿನ್ನನ್ನೇ ಹಾಡಿ ಹೊಗಳುವ ಈ ಪುಣ್ಯವಂತರ ನಾಡಿನಲ್ಲಿ ಮೈಸೂರಿನ ಮಹಾಬೆಟ್ಟದ ಮೇಲೆ ಕುಳಿತುಕೊಂಡು ಕುಲಕುಲನೆ ನಗುತ್ತಿರುವ ನನ್ನ ಕುಲದೇವತೆ, ನಿನಗೆ ನನ್ನ ಕೋಟಿ ಕೋಟಿ ನಮಸ್ಕಾರ. ತಾಯಿ ಚಾಮುಂಡೇಶ್ವರಿ, ಮಣ್ಣಿನ ಮಕ್ಕಳಾಗಿ ದುಡಿತಾ ಇರೋ ನನ್ನ ಪತಿ, ನನ್ನ ಮೈದುನರು, ನಿನ್ನ ಹೆಸರಿನ ಮೇಲೆ ಉಸಿರಿಟ್ಟು ದುಡಿತಾ ಇರೋ ಈ ರೈತರಿಗೆ ಒಳ್ಳೆ ಹಸಿರು ಕೊಟ್ಟು ನಿನ್ನ ಹೆಸರನ್ನು ಉಳಿಸಿಕೊಳ್ಳಮ್ಮ ಈ ರೈತನ ರಾಜ್ಯದಲ್ಲಿ. ಏನು ಕಾವೇರಿ, ದಿನನಿತ್ಯ ಆರತಿ ಎತ್ತಿ ಬೆಳಗಿದ್ರೆ ಈ ರೈತನ ಕುತ್ತು ತಪ್ಪಿಸುತ್ತಾಳೇನೆ ಈ ನಿನ್ನ ದೇವತೆ? ಇದೇನ್ರಿ ನಿಮ್ಮ ಮಾತಿನ ಅರ್ಥ? ಈ ತಾಯಿಯ ಮೇಲೆ ನಿಮಗೆ ಅಷ್ಟೊಂದು ಅಪನಂಬಿಕೆ ಏನ್ರಿ? ಅಪನಂಬಿಕೆ ಇಡಬೇಕು ಕಾವೇರಿ, ಅಪನಂಬಿಕೆ ಇಡಬೇಕು. ಹೊಟ್ಟಿಗೆ ಹಿಟ್ಟವಿಲ್ಲದೆ ಬೆನ್ನಿಗೆ ಬಟ್ಟೆ ಕಟ್ಟಿಕೊಂಡು ದುಡಿಯುವ ಈ ರೈತರ ಸಂಕಟ ಗೋಳು ಕೇಳಿ ಆ ಮೇಘರಾಜನನ್ನು ಬರಮಾಡಿಕೊಳ್ಳುತ್ತಾಳೇನೆ ಈ ನಿನ್ನ ದೇವತೆ? ಇಲ್ಲ ಕಾವೇರಿ, ಇಲ್ಲ. ಕಂಡವರ ಹತ್ತಿರ ಸಾಲ ಮಾಡಿ ಬೀಜ ಗೊಬ್ಬರ ತಂದು ಅಭ್ರದಿಂದ ಬೆಳೆ ಬೆಳೆಸಬೇಕಾದಾಗ ಮಳೆ ಇಲ್ಲದ ಬೆಳೆ ಕಂಡು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿರುವ ಈ ರೈತರ ಸಾವನ್ನು ತೊಡೆದು ನಿಲ್ಲಿಸುತ್ತಾಳೇನೆ ಈ ನಿನ್ನ ದೇವತೆ? ಇಲ್ಲ ಕಾವೇರಿ, ಇಲ್ಲ. ಕಣ್ಣು ಮುಳಿಸಿಕೊಂಡ ಕುಳಿತಿರುವ ಈ ನಿನ್ನ ಕಲ್ಲು ದೇವರಿಗೆ ಕರುಣೆ ಎಲ್ಲಿಂದ ಬರಬೇಕು ಕಾವೇರಿ? ಕರುಣೆ ಎಲ್ಲಿಂದ ಬರಬೇಕು? ಏನ್ರಿ, ಯಾಕ್ರಿ ನಿಮ್ಮ ಬಾಯಿಂದ ಇಂಥ ಅಪಶಕನದ ಮಾತು? ಆ ತಾಯಿ ಬಗ್ಗೆ ಚುಚ್ಚು ಮಾತಾಡಿದ್ರೆ ನಾವು ಹುಚ್ಚರಾಗೋದ್ರಲ್ಲಿ ಸಂದೇಹವಿಲ್ಲ. ಹಠ ಮಾಡ್ಬೇಡ್ರಿ, ಮೊದಲು ಆ ತಾಯಿಗೆ ನಮಸ್ಕಾರ ಮಾಡಿ ಪ್ರಸಾದ ತೆಗೆದುಕೊಳ್ಳಂತೆ ಬನ್ರಿ. ಆಯ್ತು ಕಾವೇರಿ, ನಿನ್ನ ಇಷ್ಟದಂತೆನೇ ಆಗ್ಲಿ. ನಂಬಿ ನಡೆದರೆ ಈ ರೈತನ ಬಾಳು ಸುಗಮವಾಗಿ ಸಾಗುತ್ತೆ ತಾನೆ? ಹೌದ್ರಿ, ಈ ತಾಯಿಯನ್ನು ನಂಬಿದವರನ್ನು ಯಾವತ್ತೂ ಕೈ ಬಿಟ್ಟಿಲ್ಲ ರೀ. ನಮ್ಮ ಬಾಳು ಬಂಗಾರ ಆಗುತ್ತೆ ರೀ. ರೀ ಅದೆಲ್ಲ ಇಲ್ರಿ, ಅಲ್ರಿ ಬಾಳೆ ತೋಟಕ್ಕೆ ಹೋಗಿ ಬೇಗ ಬರ್ತೀನಿ ಅಂತ ಹೇಳ್ದವ್ರು ಯಾಕ್ರಿ ಲೇಟ್ ಮಾಡಿ ಬಂದ್ರಿ? ಲೇ ಮಳ್ಳಿ, ಇವತ್ತು ನಮ್ಮ ಗ್ರಾಮ ದೇವರ ಜಾತ್ರೆ ಅಲ್ವೇ? ಹೊಲದಿಂದ ಬರುವಾಗ ಜಾತ್ರೆಯಲ್ಲಿ ಸುತ್ತಾಡ್ಕೊಂಡು ಬಂದೆ, ಅದಕ್ಕೆ ಸ್ವಲ್ಪ ಲೇಟ್ ಆಯ್ತು ಕಣೆ. ಅಂದ್ರೆ ಏನ್ರಿ, ನೀವು ಒಬ್ಬರೇ ಜಾತ್ರೆಯಲ್ಲಿ ಸುತ್ತಾಡ್ಕೊಂಡು ಬಂದ್ರ? ಅಲ್ಲ ರೀ, ಜಾತ್ರೆ ಸುತ್ತಾಡ್ಕೊಂಡು ಬರಗೈಲ ಬಂದಿದ್ದೀರಲ್ಲ, ನನಗೇನಾದ್ರೂ ತರಬಾರ್ದೇನ್ರಿ? ತಂದಿದ್ದೇನೆ ಕಾವೇರಿ, ಒಳ್ಳೆ ಗಿಫ್ಟ್ ಕೂಡ ತಂದಿದ್ದೇನೆ ರೀ. ಅದೇನ್ ತಂದಿದ್ದೀರಾ ರೀ? ಅದೇನು ಅಂತ ಕೊಡ್ರಿ, ನನ್ ರಾಜ ಅಲ್ವಾ ನೀವು? ಹಂಗೆಲ್ಲ ಕೊಡುವುದಕ್ಕೆ ಬರೋದಿಲ್ಲ ನನ್ನ ರಾಣಿ. ಮತ್ತೆ ಕಣ್ಣು ಮುಚ್ಚಿಕೊಂಡು ಆ ನಿನ್ನ ಬಲಗೈ ನನ್ನ ಕೈಗೆ ಕೊಟ್ಟರೆ ಮಾತ್ರ ನಾನು ಕೊಡುವುದು. ಇದು ಏನ್ರಿ? ಅಲ್ಲ, ಗಿಫ್ಟ್ ಕೊಡೋದಕ್ಕೂ ಕಣ್ಣು ಮುಚ್ಕೊಂಡು ನಿಲ್ಬೇಕಾ? ಹೌದು. ಆಯ್ತು, ನಿಮ್ ಇಷ್ಟದಂತೆ ಆಗ್ಲಿ. ಅದೇನ್ ಗಿಫ್ಟ್ ತಂದಿದ್ರೋ ಕೊಡಿ ನೋಡೋಣ. ಹೋಗಿಯಪ್ಪ, ನನಗೆ ತುಂಬಾ ನಾಚಿಕೆ ಆಗುತ್ತೆ. ಇದೇನ್ರಿ ಈ ರೀತಿ ಮಾಡ್ತೀರಾ ನೀವು? ಈ ಧರ್ಮರಾಜನ ಧರ್ಮ ಪತ್ನಿ ನೀನಾಗಿರುವಾಗ ನಾಚಿಕೆ ಏಕೆ ನನ್ನ ಚಿನ್ನ? ಈಗ ನಾ ಕೊಟ್ಟಿರುವ ಈ ಸಿಹಿ ಮುತ್ತಿನ ಹಾಡನಾದ್ರೂ ಹಾಡ್ತೀಯ ನನ್ನ ಚೆಲುವೆ? ನಿಮ್ ಇಷ್ಟದಂತೆ ಆಗ್ಲ್ರಿ. ನೀವು ಕೇಳೋದು ಹೆಚ್ಚ, ನಾನು ಹಾಡೋದು ಹೆಚ್ಚ? ಓಕೆ. ನನ್ನೊಲವೇ ನನ್ನ ಚೆಲುವೆ
ಕೋಗಿಲೆಯು ನಗುತ್ತಿದೆ. ನೀವು ಕಾವೇರಿ, ಈ ನಿನ್ನ ಕೋಗಿಲೆ ಕಂಠದಿಂದ ಇಂಪಾಗಿ ಹಾಡುವ ಹಾಡಿನಲ್ಲಿ ಈ ನನ್ನ ಅಂತರವೇ ನೋಡುತ್ತಾ ನಿಂತ್ರೆ ಹೇಗೆ ಅನಿಸ್ತಾ ಇದೆ ಗೊತ್ತಾ? ಹೇಗೆ ಅನಿಸ್ತಾ ಇದ್ದೀರಿ ನಿಮಗೆ? ಮತ್ತೊಮ್ಮೆ ನಿನ್ನ ಕೈ ಹಿಡಿದು ಕುಣಿಯಬೇಕೆಂಬುದೇ ನನ್ನ ಆಸೆ. ಆಹಾ ರಾಯರ ಆಸೆ ನೋಡು, ತಾವೇನು ಕುಣ್ದಿಲ್ಲ ಬಿಟ್ಟಿಲ್ಲ, ನಾನು ಒಬ್ಬಳೆ ಕುಣಿಯೋದು, ಅದಕ್ಕೋಸ್ಕರ ಇನ್ನೊಂದು ಹಾಡು ಅಂತ ಅಲ್ಲ ರೀ. ಇಷ್ಟು ವಯಸ್ಸಾದ್ರೂ ನಿಮ್ಗೆ ಇನ್ನೂ ಹಾಡಿನ ಚಿಂತೆ ಏನ್ರಿ? ಆಯ್ತು ಬಿಡಿ, ಪತಿ ಧರ್ಮವನ್ನು ಪಾಲಿಸೋದು ಸತ್ಯ ಆದವಳ ಧರ್ಮ, ನಿಮ್ ಇಷ್ಟಂತೆ ಆಗ್ಲಿ.